ಫ್ರೆಂಡ್ಸ್, ನಾವಿವತ್ತು ನಿಮ್ಮ ಜೊತೆ ಮತ್ತೆ ಮರಳಿ ಯೂಟ್ಯೂಬ್ ಚಾನಲ್ ಮಾಡಲಿಕ್ಕೆ ಬಂದಿದ್ದೀವಿ. ಬನ್ನಿ. ಹಾಯ್ ಫ್ರೆಂಡ್ಸ್, ಈಗ ನಾವು ತೋಟ ನೋಡಿಕ್ಕೆ ಹೋಗೋಣ. ಅಲ್ಲಿ ಹಾವು, ಕೆಪ್ಪೆ, ನಂಜುಳ ಎಲ್ಲ ಇರ್ತಾರೆ. ಇಲ್ಲೋಡಿ ಫ್ರೆಂಡ್ಸ್, ಇವತ್ತು ನಮ್ಮ ಆಂಟಿ ಮೀನನ್ನ ಕೊಚ್ಚಿಟ್ಟಿದ್ದಾರೆ. ಹಾ, ಈಗ ಬನ್ನಿ ನಾವು ತೋಟಕ್ಕೆ ಹೋಗಿರೋಣ. ನಿಮಗೆಲ್ಲ ಗೊತ್ತುಂಟು, ತೋಟ ನೋಡೋದಂದ್ರೆ ಮಸ್ತ್ ಆಗಿರುತ್ತೆ. ಯಾಕಂದರೆ ಇಲ್ಲಿ ನೋಡಿ, ಇದೆಲ್ಲ ಇಂಥ ನೆಲದಲ್ಲಿ ಎಷ್ಟು ಚೆನ್ನಾಗಿ ಗ್ರೀನಿಶ್ ಇರುತ್ತೆ. ಅದು ಮತ್ತು ತೋಟಕ್ಕೆ ಹೋಗೋದಂತೂ ಮಸ್ತ್ ಇರುತ್ತೆ. ಬನ್ನಿ ಹೋಗೋಣ. ಇದು ನೋಡಿ, ನೆಲ್ಲಿಕಾಯಿ ಮರ, ಹಣ್ಣು ಹಾಕೊಂಡು ತಿನ್ನೋದು. ಇದು ನೋಡಿ, ಇದು ಯಾವ ಮರ ಗೊತ್ತಾಯ್ತಾ? ಇದು ಸಕ್ಕತ್ತಾಗಿ ಮೀಡಿಯಂ ಸೈಜಲ್ಲಿ ಕೂಡ ಇದೆ. ಈ ಕಾಯಿನ ಏನ್ ಮಾಡ್ತಾರೆ ಅಂದ್ರೆ, ಗಂಟಿ ಹಬ್ಬ ಬಂದಾಗ ಅವುಗಳ ಮೈ ಮೇಲೆ ಹಚ್ತಾರೆ. ಇದಂತೂ ಸಕ್ಕತ್ತಾಗಿರುತ್ತೆ. ನೋಡಿ, ಇದ್ರ ಕಾಯಿನ ಎಷ್ಟು ಚೆನ್ನಾಗಿದೆ ಅಲ್ವಾ? ಬ್ಯೂಟಿಫುಲ್ ಕಲರ್ ಅಲ್ಲಿ ತುಂಬಿದೆ ಮತ್ತು ಮಸ್ತ್ ಆಗಿದೆ ನೋಡಿ. ಬನ್ನಿ ನೆಕ್ಸ್ಟ್ ಹೋಗೋಣ. ನೋಡಿ, ಈಗ ತುಂಬಾ ಬಿಸಿಲಿದೆ ಅಲ್ವಾ, ಸ್ವಲ್ಪ ಕಾಣಲ್ಲ. ನೋಡ್ರಾ? ನೋಡಿ, ಈ ಕಾಯಿ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಫುಲ್ ರೆಡ್ಡಲ್ಲಿದೆ. ಇದು ಬಂದ್ಬಿಟ್ಟು ನಮ್ಮ ರೋಡು, ಇದು ತೋಟ. ಅದಕ್ಕೆ ನಾವು ಈಗ ರೋಡಿಗೆ ಹೋಗ್ತಾ ಇದ್ದೇವೆ, ಕಡೆಗೆ ತೋಟಕ್ಕೆ ಹೋಗ್ತಾ ಇದ್ದೇವೆ. ಈಗ ಬನ್ನಿ ಹೋಗೋಣ. ನಿಮ್ಗೆಲ್ಲರಿಗೂ ಕಾಣ್ತಿದೆ, ಇದು ತೆಂಗಿನ ಮರ ನೋಡಿ, ಚಿಕ್ಕ ತೆಂಗಿನ ಮರ. ಇದು ಬಂದ್ಬಿಟ್ಟು ನಮ್ಮ ಬೆಂಗಳೂರಿನ ರೋಡ್. ನೋಡ್ತಾ ಇದ್ದೀರಲ್ಲ, ಹಿಂಗೆ ಇರ್ತದ. ಇದು ನಮ್ಮ ಅತ್ತೆ ಮನೆಯಾಗಿರ್ತದೆ. ಹಿಂಗಿರ್ತದೆ, ಹಳ್ಳಿ ತರ ಆಗಿರ್ತದೆ. ಅದಕ್ಕೆ ಈಗ ನೀವು ತಿಳ್ಕೊಂಡಿದ್ದೀರಾ ಇದು ಬೆಂಗಳೂರು ರೋಡ್ ಟೈಪ್, ಆದರೆ ಇದು ಬೆಂಗಳೂರು ರೋಡ್ ಅಲ್ಲ. ನಮ್ಮ ಇಡಗುಂಜಿಲೂ ಕೂಡ ಬೆಂಗಳೂರು ರೋಡ್ ಅಂತ ರೋಡ್ ಇದೆ. ಇಲ್ಲಿ ನೋಡಿ, ಇಡಗುಂಜಿ ರೋಡ್ ಎಷ್ಟು ಕ್ಲೀನ್ ಆಗಿದೆ, ಹಚ್ಚ ಹಸಿರಿನಲ್ಲಿ ತುಂಬಿದೆ. ಇದು ಬರೀ ಇಡಗುಂಜಿ ರೋಡ್ ಅಷ್ಟೇ ಅಲ್ಲ, ಇದು ಹಾಮಕ್ಕಿ ರೋಡ್ ಅಂತ ಹೇಳ್ತಾರೆ. ಅದಕ್ಕೆ ಇವ್ರ ಮನೆ ಇಲ್ಲ ಆಯಿತು, ನಾನು ನಮ್ಮ ಆಂಟಿ ಮನೆಗೆ ಬಂದಿದ್ದೀನಿ. ನಾವು ನಿಮಗೆಲ್ಲದನ್ನು ತೋರಿಸ್ತಾ ಇದ್ದೀವಿ. ನೋಡಿ, ಇದೆಲ್ಲ ತೋಟ, ರೋಡ್ ಸೈಡಿನ ತೋಟ. ಬರ್ತಾ ನೋಡಿ, ಸೂರ್ಯನ ಕಿರಣ ಹೆಚ್ಚಾಗ್ತಾ ಇದೆ. ಕಣ್ಣು ಬಿಡೋಕ್ಕಾಗ್ತಿಲ್ಲ. ನಿಮ್ಗಾದ್ರೂ ತೋರಿಸೋಣ ಅಂದರೆ ಮೊಬೈಲಲ್ಲಿ ಕಾಣಿಸ್ತಾ ಇಲ್ಲ, ಆದರೂ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಇದು ಬಂದ್ಬಿಟ್ಟು ನಮ್ಮ ಕ್ಯಾಕ್ಟಸ್ ಗಿಡ ಥರನೇ. ಇದು ಬಿಸಿಲಿನ ಕಿರಣಕ್ಕೆ ಹೋಗುವುದು. ಇದು ಅಂದರೆ ಕ್ಯಾಕ್ಟಸ್ ಟೈಪ್ ಗಿಡನೇ. ಇದಕ್ಕೆ ಮುಳ್ಳಿರುತ್ತೆ, ಆದರೆ ಸ್ವಲ್ಪ ಕೊಂಬೆಲ್ಲ ಚೇಂಜ್ ಇರುತ್ತೆ. ನೀವು ಥಿಂಕ್ ಮಾಡ್ತಿದ್ರೆ ಇದು ಡ್ರ್ಯಾಗನ್ ಫ್ರೂಟ್ ಅಂತ. ಇದಂತೂ ಡ್ರ್ಯಾಗನ್ ಫ್ರೂಟ್ ಅಂತೂ ಅಲ್ವಲ್ಲ. ನೋಡಿ, ಇಲ್ಲಿ ಮುಳ್ಳು ಕಾಣಿಸ್ತಿದೆ ಅಲ್ವಾ? ನೋಡಿ. ಹಾಂ, ಬರ್ತಿದ್ದೀನಿ. ಹಾಂ, ಈಗ ನಾವು ಬಂದಿದ್ದೀವಿ. ಇಲ್ಲಿ ನೋಡಿ, ಈ ಊರಲ್ಲಿ ಹೆಚ್ಚಾಗಿ ಎಲ್ಲ ಜನಗಳು ಅಡಿಕೆ ಹಾಕೋದು ಎಲ್ಲಿ ಗೊತ್ತಾ? ತಮ್ಮ ನೀರು ಅಡಿಕೆಯನ್ನು ಇಂಥ ಒಂದು ಇದರಲ್ಲಿ ಹಾಕಿಡ್ತಾರೆ. ಅದು ಆ್ಯಕ್ಚುಲಾಗಿ ಸಿಟಿ ಕಡೆನೂ ಇರುತ್ತೆ. ನಾವೀಗ ಹಳ್ಳಿ ಸೈಡಿಂದ ನೋಡ್ತಾ ಇದ್ದೀವಿ. ಬನ್ನಿ ನೆಕ್ಸ್ಟ್ ಹೋಗೋಣ. ಇದು ಬಂದ್ಬಿಟ್ಟು ನಮ್ಮ ದಟ್ಟ ಕಾಡು. ಇದರಲ್ಲಿ ಜಿಂಕೆ, ಸರ್ಪ, ಹಾವು ಎಲ್ಲ ಇರ್ತದೆ. ನೋಡಿ, ಅವ್ರು ಹೇಳ್ದಾಗೆ ಎಲ್ಲ ಇರುತ್ತೆ. ಅವ್ರು ಆವಾಗಿಂದ ಕರೀತಿದ್ದಾರೆ, ನೀವು ಆ ಕಡೆ ಹೋಗಬೇಡಿ, ಈ ಕಡೆ ಬನ್ನಿ, ಈ ಕಡೆ ಹೋಗಬೇಡಿ, ಆ ಕಡೆ ಬನ್ನಿ. ನಾನು ಹೇಳ್ಬಿಟ್ಟಿದ್ದೀನಿ ಈ ಕಡೆನೇ ಬರ್ತೀನಿ ಅಂತ. ನೋಡಿ, ಇದೇ ಕಾಡು. ಇದು ಲೈಟ್ ಕಾಡು, ಹೆಚ್ಚು ದಟ್ಟ. ಇದರಲ್ಲಿ ಪ್ರಾಣಿಗಳೆಲ್ಲ ಹೆಚ್ಚಿರಲ್ಲ. ಅಂದರೆ ಆ ಕಡೆ ತೋಟ ಎಲ್ಲ ಇದೆ ನೋಡಿ. ಟವರ್ ಕಾಣಿಸ್ತಿದೆಯಾ? ಇದು ನೋಡಿ, ಯಾವ ಟವರ್ ಅಂತ ನಮಗೂ ಗೊತ್ತಿಲ್ಲ. ಅಲ್ಲಿ ನೋಡಿ, ಆ ಕಡೆ ಎಲ್ಲ ತೋಟ ಇದೆ. ಅದಕ್ಕೆ ಇಲ್ಲಿ ಪ್ರಾಣಿ ಹೆಚ್ಚಾಗಿ ಬರಲ್ಲ. ಬನ್ನಿ ನೆಕ್ಸ್ಟ್ ಸೀನ್ಸ್. ಈ ಹಾಮಕ್ಕಿ ಊರಿನಲ್ಲೂ ಇದೊಂದು ಚಿಕ್ಕ ಕೇರಿ. ಇಲ್ಲಿ ಸುಮಾರು ಮನೆಗಳಿದೆ. ಹಾಗೂ ಇಲ್ಲಿನ ಕರೆಂಟ್ ಕಂಬ ನೋಡಿ. ಇಲ್ಲಿನ ಕರೆಂಟ್ ಕಂಬ. ನಾವು ಬೆಂಗಳೂರಾಗೆಲ್ಲ ಹಿಂಗಿರಲ್ಲ. ಹೌದು, ನಾನು ತಿಳ್ಕೊಂಡಿರೋ ಹಾಗೆ ಬೆಂಗಳೂರೆಲ್ಲ ಹಿಂಗಿರಲ್ಲ. ನಮ್ಮ ನಿಜ ಊರು ಅಂದರೆ ಗೇಸೋಪ. ಇದು ನಮ್ಮ ಆಂಟಿ ಮನೆ ಊರು. ಅಂದರೆ ನಾನು ಬೆಂಗಳೂರಿಗೆ, ನಮ್ಮ ಆಂಟಿ ಮಗಳು ಬೆಂಗಳೂರಿಗೆ ಹೋಗಿದ್ಲಾ,
ಅವಳು ಹೇಳ್ತಿದ್ದಾಳೆ ಬೆಂಗಳೂರಲ್ಲಿ ಹಿಂಗಿರಲ್ಲ ಅಂತ. ನಾ ಹೋಗಲಿಲ್ಲ, ಯಾಕಂದರೆ ನಾನು ಆ ಟೈಮಲ್ಲಿ ಬೇರೆ ಪ್ಲೇಸಿಗೆ ಹೋಗಬೇಕಾಗಿತ್ತು. ಅದಕ್ಕೋಸ್ಕರ ನೆಕ್ಸ್ಟ್ ನೋಡೋಣ ಬನ್ನಿ. ಇಲ್ಲಿ ನೋಡಿ, ಇದು ಸ್ವಲ್ಪ ದಟ್ಟವಾದ ಕಾಡು ಥರನೇ ಕಾಣ್ತಿದೆ. ಇಲ್ಲೇನೋ ಫಾಲ್ಸ್ ಇದೆಯಂತೆ, ಇವರಿನ ಜನ ಹೇಳ್ತಿದ್ದಾರೆ. ಇದು ಬಂದ್ಬಿಟ್ಟು ನಮ್ಮ ಈ ಊರಿನ ಟ್ಯಾಂಕ್ ನೋಡಿ. ಇಲ್ಲೇ ಎಲ್ಲ ನೀರನ್ನೆಲ್ಲ ಸ್ಟೋರ್ ಮಾಡಿ ಇಟ್ಕೊತಾರೆ ನೋಡಿ, ಕಾಣ್ತಿದ್ಯಾ? ನಾನು ತಿಳ್ಕೊಂಡಿರೋ ಹಾಗೆ ನಮ್ಮ ಆಂಟಿ ಮಗಳು ಹೋಗ್ತಿದ್ದಾಳೆ ನೋಡಿ. ಅವಳು ಹೇಳ್ತಿದ್ದಾಳೆ ಬೆಂಗಳೂರಲ್ಲಿ ಇಂಥದ್ದೇ ಇರುತ್ತೆ, ಒಬ್ಬೊಬ್ರು ಹಂಗಲ್ಲ ಸೋಲಾರ್ ಇಟ್ಕೊಳ್ತಾರೆ. ಹಾಂ, ಇದು ಬಂದ್ಬಿಟ್ಟು ನಾವು ವಾಟರ್ ಟ್ಯಾಂಕನ್ನು ನೋಡಿದ್ವಿ. ಈಗ ಬರ್ತೀವಿ ಒಂದು ಸಖತ್ತಾಗು. ಈ ಊರಲ್ಲಿ ಏನಂದರೆ ಒಂದು ಮಜಾ ಅಂದರೆ ಇಲ್ಲಿ ನಮ್ಮ ಗಣಪತಿ ದೇವ ಕೂಡ ಇದ್ದಾನೆ. ಹಾಗೆ ಇಲ್ಲಿ ರೋಡ್ ಸೈಡಿಗೆಲ್ಲ ಸಕ್ಕ ಫ್ಲವರ್ಸ್ ಇರುತ್ತೆ ನೋಡಿ. ಇದು ಫೇಮಸ್, ಚೆನ್ನಾಗಿದೆಯಾ? ಇವಳು ಹೇಳ್ತಿದ್ದಾಳೆ ಇದೇನೋ ಬೇಮಸ್ ಅಂತೆ, ನನಗದೆಲ್ಲ ಗೊತ್ತಿಲ್ಲಪ್ಪ. ಈ ಹೂ ಎಷ್ಟು ಚೆನ್ನಾಗಿದೆ ಅಲ್ವಾ? ಈ ಹೂ ಎಷ್ಟು ಚೆನ್ನಾಗಿದೆ ಅಲ್ವಾ? ಕಾಣ್ತಿದೆಯಲ್ವಾ ಗೊತ್ತಿಲ್ಲ, ಬಿಸಿಲಲ್ವಾ ಸ್ವಲ್ಪ ಡಲ್ ಕಾಣ್ಬೋದು ನೋಡಿ. ಇದರೊಳಗೆ ಎಷ್ಟು ನೀರಿದೆ ಅಂತ ಟಪ್ಪಾಗಿರೆ ಟಪ್ಪಾಗ್ತದೆ. ನಮ್ಮ ಈ ಊರಿನ ಕಲ್ಲು, ಇದನ್ನ ನಾವು ಸೇಮ್ ರಾಕ್ ಥರನೇ ಇದೆ ನನ್ನ ಪ್ರಾಣಿಗೆ. ಒಂದ್ಸರಿ ತೋರ್ಸೋಣ ನೋಡಿ. ನೋಡಿ, ಸೇಮ್ ರಾಕ್ ಥರನೇ ಇದೆ ಅನಿಸುತ್ತೆ ನನಗೆ. ಒಂಥರ ದೊಡ್ಡ ಕಲ್ಬಂಡೆ ಥರನೇ ಇದೆಯಪ್ಪ. ನಾವು ತೋರಿಸಿದ್ದು ಸುಮಾರೇ ಆದರೂ ಸಖತ್ತಾಗಿದೆ ಅಲ್ವಾ ಈ ಪ್ಲೇಸು? ಯಾಕೆ ಕರೀತಿದ್ದೀಯೇ? ಏನೇ ಚಿನ್ನು, ಈ ಊರಲ್ಲಿ ಕಲ್ಲು ರಾಶಿ ಇರ್ತದೆ. ಅವು ಕಲ್ ಕೆಲಸ ಮಾಡೋರು ನೋಡಿ, ಎಷ್ಟು ಕಲ್ಲನ್ನು ತಂದಿಟ್ಟಿದ್ದಾರೆ ಇಲ್ಲಿ. ಅಲ್ಲೂ ಇದೆ ಆಯ್ತಾ? ಇಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ಒಂದು ಕನ್ನಡ ಶಾಲೆ ಸಿಗುತ್ತೆ. ಹಾಗೆ ನಮ್ಮ ಆಂಟಿ ಮಗಳು ಕನ್ನಡ ಅಲ್ಲೇ ಕಲಿತಿದ್ದಾಳೆ. ಬನ್ನಿ ಹೋಗೋಣ. ಅಲ್ಲಿ ಸುಮಾರು ಜನ ಇದ್ದಾರೆ, ಸ್ಕೂಲಲ್ಲಿ ಆಟ ಆಡ್ತಾ ಇದ್ದಾರೆ, ಕ್ರಿಕೆಟ್ ಆಡ್ತಿದ್ದಾರೆ. ನಾವು ಅದಕ್ಕಾಗಿ ಇಲ್ಲೇ ಸುತ್ತಾಡ್ತಾ. ಸೊ ಇದೇ ರೋಡಲ್ಲಿ ಒಂದು ಸ್ಕೂಲ್ ಸಿಗುತ್ತೆ. ಇವಳು ಯಾವಾಗಲೂ ನಾನು ಚಿನ್ನಿ ಅಂತಾಳೆ. ಇವಳ ಹೆಸರೇ ಕರ್ಕೊಂಡು ನಂಗೆ ಹೇಳ್ತಾಳೆ. ನಾನು ಸೋನು ಅಂತ ಅವಳಿಗೆ ಗೊತ್ತಿಲ್ಲ. ಇದೆಲ್ಲ ಮನೆ. ಈಗ ಇವಳು ಹೇಳ್ತಿದ್ದಾಳೆ ಇಲ್ಲಿಗೆ ಖತಮ್ ಮಾಡೋಣ, ನನಗಂತೂ ತುಂಬ ಹೊಟ್ಟೆ ಹಸಿತಿದೆ ಅಂತ. ಸೊ ನನ್ನ ಪ್ರಕಾರ ನಾನಿಲ್ಲೇ ಖತಮ್ ಮಾಡ್ತೀನಿ ವಿಡಿಯೋನ. ಬಾಯ್. ಸಬ್ಸ್ಕ್ರೈಬ್ ಆ್ಯಂಡ್ ಲೈಕ್ ಮಾಡಿ ನಮಗೆ. ಸಿ ಯು ಅಕ್ಕ ಬಂದ್ಲು.